ओके हाय डियर स्टूडेंट्स, सो आफ्टर लॉन्ग टाइम आई एम गोइंग फॉर वन ऑफ द यूट्यूब अगेन यूट्यूब क्लासेस एंड अगेन एंड माय क्लासेस दे आर फ्री क्लासेस. सो एनी पुअर एंड सम डे कॉलेजेस दे आर नॉट एट ऑल गोइंग फॉर ऑनलाइन क्लासेस, दिस माय क्लासेस आई थिंक इट विल हेल्प यू एंड माय क्लासेस दे आर फ्री क्लास. यू प्लीज इफ यू आर इंटरेस्टेड यू कैन टेक द बेनिफिट ऑफ दिस. So and also in this after long time I am going for this YouTube classes, so I am very happy to take these classes. And also in this class and I am going for aldehydes, ketone, carboxylic acid, especially I am going for chemical property of these aldehydes and ketone. So chemical property, they are very important. From this aldehydes ketone you are definitely getting two questions from this, 1-2-3 marks question and 2 marks questions from aldehydes ketone, especially chemical property. And totally this chapter from this year 13 marks it will comes, 1-5 marks 2 questions, 1-2 marks and 1-1 marks question. So the especially I think most of the students they are very perfect with the preparations of aldehydes and ketone. Wait for a minute. I think most of the students they are very perfect with the preparations of aldehydes and ketone, but the problem is that there will be some confusions and there is no perfectness in that your practice and all the chemical properties, somewhere they are going to confuse. But I will try to clear all the doubts and all in this session. So today I will go for this chemical properties of especially aldehydes and ketone. So I think we know that the structure of aldehydes and ketone, the carbonyl it is. For example, the carbonyl means it is consist of one of the carbonyl group. So combinedly aldehydes and ketones were called as a carbonyl. So in this carbonyl, first of all you see that structure of carbonyl. This structure of carbonyl, the resonance structure is that this is what O minus and this is C plus. Means that it is electron deficient. And electron deficient means it is act as an electrophile, and this is electron rich means this one act as a nucleophile. Why this one only the nucleophile and this is called an electrophile? Because we know that oxygen is an electron rich and more electronegative atom, so it carries negative charge and it carries positive charge. This is the resonance structure of carbon. If you people are very perfect with this resonance structure and this is electron deficient means this is electrophile, this is nucleophile. Ellaru observe madre. Most of them you please observe this. Most of you observe this. This is electrophile and nucleophile. See that it is an electron deficient species means. If it is electron deficient, assume that it is electron deficient. If it is electron deficient, is electron deficient ಅಂದ್ರೆ ಇನ್ನೊಂದು ಯಾವುದೇ electrophile ಬಂದಿದ್ದಕ್ಕೆ attack ಆಗೋ chance ಅದ? No way. Because it is already electron deficient. If it is electron deficient, only the nucleophile can attack to this carbon. Please observe it. The only nucleophile can attack to this carbon, but it is already electron rich. The only the electrophile can attack to this carbon, this oxygen. So this is called carbonyl carbon. This is called carbonyl carbon. This is called carbonyl oxygen. So please, all of you, it's very clear. For carbonyl carbon only nucleophile attack, for carbonyl oxygen only the electrophile can attack. I think it is very clear. If you are be perfect with this concept, next it is very easy to learn the chemical reactions of aldehydes and ketone. I think na next hogti nodri ga see that nodri next one more thing na I'll clear martini. So this is carbonyl. This carbonyl and this is attached to the one of the either it may be two bond or two bonds, and in that they are in see that we are writing there are different the resonance structure and three dimensional structure I will show here. See that this structure is, so this carbonyl carbon is in one plane and this is away from the carbon and this is towards the carbon. Adu hang irthad andre. So the carbonyl carbon ಅಂತ ತಿಳ್ಕೊಳ್ರಿ. ಇದು carbonyl carbon ನಿಮ್ಮ ಇದಕ್ಕೆ ವಿಡಿಯೋಕ್ ನಿಂದಿರ್ತೀನಿ ನೋಡ್ರಿ ಈಗ. ಇಫ್ ಇಟ್ ಇಸ್ carbonyl carbon
ಇತ್ತಂದ್ರ ಈಗ ಎಲ್ಲರೂ ಅಬ್ಸರ್ವ್ ಮಾಡ್ರಿ, ಇದು ಕಾರ್ಬೋನಿಲ್ ಕಾರ್ಬನ್ ಅದ ಅಂದ್ರೆ ಇದು ಟುವರ್ಡ್ಸ್ ದಿ ಅಬ್ಸರ್ವರ್, ಇದು ಅವೇ ಫ್ರಮ್ ದಿ ಅಬ್ಸರ್ವರ್. ಈಗ ನಾ ಅಬ್ಸರ್ವ್ ಮಾಡತ್ತೀನಿ ಅಂದ್ರೆ ಇದು ನನ್ನ ಟುವರ್ಡ್ಸ್, ಇದು ಅವೇ. ಇದು ಕಾರ್ಬೋನಿಲ್ ಕಾರ್ಬನ್, ಕಾರ್ಬೋನಿಲ್ ಕಾರ್ಬನ್ ಒಂದ್ ಪ್ಲೇನ್ ದಾಗ ಐತಿ, ಇದು ಒಂದ್ ಪ್ಲೇನ್ ದಾಗ ಐತಿ. ಹಿಂಗ್ ಕಟ್ ಮಾಡಿದ್ರೆ ಇದು ಒಂದ್ ಕಡೆ ಬರ್ತದೆ, ಇನ್ನೊಂದ್ ಕಡೆ ಬರ್ತದೆ. ಅದಕ್ಕೆ ಅವೇ ಫ್ರಮ್ ದಿ ಅಬ್ಸರ್ವರ್, ಇದು ಟುವರ್ಡ್ಸ್ ದಿ ಅಬ್ಸರ್ವರ್. ಬಟ್ ಕಾರ್ಬೋನಿಲ್ ಕಾರ್ಬನ್ ಇಸ್ ಒನ್ ಪ್ಲೇನ್, ಒಂದೇ ಪ್ಲೇನ್ ದಾಗ ಐತಿ. ಸೊ ಅದಕ್ಕೆ ಇದನ್ನ ಟುವರ್ಡ್ಸ್ ಅಂಡ್ ಅವೇ ಫ್ರಮ್ ದಿ ಅಬ್ಸರ್ವರ್ ಅಂತ ಡಿನೋಟ್ ಮಾಡ್ತೀವಿ. ದಿಸ್ ಈಸ್ ಎಕ್ಸಾಕ್ಟ್ಲಿ ಸ್ಟ್ರಕ್ಚರ್. ಬಟ್ ಇಫ್ ಎನಿ ಎಲೆಕ್ಟ್ರೋಫೈಲ್, ಸೊ ನೋಡ್ರಿ ಎಲ್ಲರೂ ಅಬ್ಸರ್ವ್ ಮಾಡ್ರಿ, ಇದಕ್ಕೆ ಏನಾರ ಕಾರ್ಬೋನಿಲ್ ಕಾರ್ಬನ್ ಅಂತ ಹೇಳಿನ ಇದು, ಅಂಡ್ ಇಟ್ ಈಸ್ ಆಲ್ರೆಡಿ ಎಲೆಕ್ಟ್ರೋ ಪಾಸಿಟಿವ್, ಇದಕ್ಕೆ ಏನಾರ ನ್ಯೂಕ್ಲಿಯೋಫೈಲ್ ಅಟ್ಯಾಕ್ ಆಯ್ತಂತಂದ್ರೆ ಆ ನ್ಯೂಕ್ಲಿಯೋಫೈಲ್ ಅಟ್ಯಾಕ್ ಆಗೋಕ್ಕಿಂತ ಮೊದಲ, ಬಿಫೋರ್ ದಿಸ್ ಈಸ್ ಹೈಬ್ರಿಡೈಸೇಷನ್ ಇಸ್ ಎಸ್ ಪಿ ಟು, ವೆನ್ ದ ನ್ಯೂಕ್ಲಿಯೋಫೈಲ್ ವಿಲ್ ಅಟ್ಯಾಕ್ ಟು ದಿಸ್ ಕಾರ್ಬನ್, ದ ಸ್ಟ್ರಕ್ಚರ್ ವಿಲ್ ಚೇಂಜಸ್ ಟು, ಅಂಡ್ ದಿಸ್ ಒನ್ ಬಿಕಮ್ಸ್ ಮೈನಸ್, ಅಂಡ್ ದಿಸ್ ಈಸ್ ಅ ನ್ಯೂಕ್ಲಿಯೋಫೈಲ್, ಅಂಡ್ ಸಿ ದಟ್ ದಿಸ್ ಈಸ್ ಒನ್ ಆಫ್ ಎನಿ ಕಾರ್ಬನ್ ಆರ್ ಒನ್ ಮೋರ್ ಕಾರ್ಬನ್, ದ ಡಾಟೆಡ್ ಲೈನ್ ಏನಾಗ್ತದೆ ನೋಡ್ರಿ. ಸೊ ದಿಸ್ ಈಸ್ ಎಸ್ ಪಿ ಟು ಹೈಬ್ರಿಡೈಸೇಷನ್ ಅಂಡ್ ದಿಸ್ ಈಸ್ ಎಸ್ ಪಿ ತ್ರೀ ಹೈಬ್ರಿಡೈಸೇಷನ್. ಸೊ ಯು ಪೀಪಲ್ಸ್ ಆರ್ ನೋ ವೆರಿ ವೆಲ್, ಸೊ ಎಸ್ ಪಿ ತ್ರೀ ಹೈಬ್ರಿಡೈಸೇಷನ್ ಮೀನ್ಸ್ ಇಟ್ ಈಸ್ ಟೆಟ್ರಾಹೆಡ್ರಲ್, ಬಟ್ ಎಸ್ ಪಿ ಟು ಅಂದ್ರೆ ಇದು ಪ್ಲೇನಾರ್ ಇತ್ತು ಮೊದಲ. ಸೊ ಬಿಫೋರ್ ಇಟ್ ಇಸ್ ಪ್ಲೇನಾರ್ ಎಸ್ ಪಿ ಟು ಹೈಬ್ರಿಡೈಸೇಷನ್, ಯಾವಾಗ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ಆಯ್ತಲ್ಲ, ನ್ಯೂಕ್ಲಿಯೋಫೈಲ್ ಸಬ್ಸ್ಟಿಟ್ಯೂಟ್ ಆಯ್ತಲ್ಲ, ಅವಾಗ ಏನಾಗ್ತದಂದ್ರ ದಿಸ್ ಎಸ್ ಪಿ ಟು ಕನ್ವರ್ಟೆಡ್ ಇನ್ ಟು ಎಸ್ ಪಿ ತ್ರೀ ಅಂಡ್ ದ ಮಾಲಿಕ್ಯೂಲ್ ಚೇಂಜಸ್ ಟು ಟೆಟ್ರಾಹೆಡ್ರಲ್. ಮಾಲಿಕ್ಯೂಲ್ ಟೆಟ್ರಾಹೆಡ್ರಲ್ ಆಯ್ತಂದ್ರೆ ಇವೆರಡು ಮಾಲಿಕ್ಯೂಲ್ ಒಂದ್ ಪ್ಲೇನ್ ದಾಗ ಬರ್ತಾವ, ಇದು ಅಗೇನ್ ಅವೇ ಫ್ರಮ್ ದಿ ಅಬ್ಸರ್ವರ್ ಅಂಡ್ ಟುವರ್ಡ್ಸ್ ದಿ ಅಬ್ಸರ್ವರ್. ದಿಸ್ ಈಸ್ ವಾಟ್ ದ ಕೆಮಿಕಲ್ ರಿಯಾಕ್ಷನ್ಸ್ ಆಕ್ಚುಲಿ, ದಿಸ್ ಈಸ್ ದ ಸ್ಟ್ರಕ್ಚರ್ ಆಫ್ ನ್ಯೂಕ್ಲಿಯೋ ದ ಕಾರ್ಬೋನಿಲ್ ಕಾರ್ಬನ್ ಅಂಡ್ ಕಾರ್ಬನ್, ದಿಸ್ ಈಸ್ ಕಾರ್ಬೋನಿಲ್. ಸೊ ವಿ ಆರ್ ಲರ್ನಿಂಗ್ ಸಮ್ ಕೆಮಿಕಲ್ ರಿಯಾಕ್ಷನ್ಸ್. ಸೊ ದಿಸ್ ಈಸ್ ವಾಟ್ ಕಾರ್ಬೋನಿಲ್ ಕಾರ್ಬನ್, ಅಂಡ್ ಆಲ್ಸೋ ಯು ಅಬ್ಸರ್ವ್ ಒನ್ ಥಿಂಗ್. ಸೊ ಈಗ ಅಲ್ಡಿಹೈಡ್ಸ್ ಅದಾವು, ಇದೊಂದು ಕ್ವಶನ್ಸ್ ಬಹಳ ಟೈಮ್ ರಿಪೀಟ್ ಆಗ್ತದೆ ನಿಮ್ ಕಾಂಪಿಟೇಟಿವ್ ಎಕ್ಸಾಮ್ ದಾಗ. ಅಲ್ಡಿಹೈಡ್ಸ್ ಕೀಟೋನ್, ಈಗ ಅಲ್ಡಿಹೈಡ್ಸ್ ಅಂದ್ರೆ ಒಂದ್ ಕಡೆ ಹೆಚ್ ಇರ್ತದೆ ಕಂಪಲ್ಸರಿ, ಇನ್ನೊಂದ್ ಕಡೆ ಅಲ್ಕೈಲ್ ಗ್ರೂಪ್ ಇರ್ತದೆ ಆರ್ ಅಥವಾ ತೋಲ್ಡ್. ಈಗ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಅಲ್ಡಿಹೈಡ್ಸ್ ಫಾಸ್ಟ್ ಆಗ್ತದೆ, ಕೀಟೋನ್ ಫಾಸ್ಟ್ ಆಗ್ತದೆ, ನನ್ನ ಕ್ವಶನ್. ಸೊ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಟೇಕ್ಸ್ ಪ್ಲೇಸ್ ದ ಫಾಸ್ಟ್ ವಿತ್ ಐದರ್ ಅಲ್ಡಿಹೈಡ್ಸ್ ಆರ್ ಕೀಟೋನ್. ಸೊ ಸಿಂಪಲ್ ಇಟ್ ಇಸ್, ಐ ವಿಲ್ ಗೋ ಥ್ರೂ ದಟ್ ನೋಡ್ರಿ, ಅದನ್ನ ಹೋಗ್ತೀನಿ ನೋಡ್ರಿ ನೋಡ್ರಿ. ಸೊ ದಿಸ್ ಈಸ್ ಅಲ್ಡಿಹೈಡ್, ದಿಸ್ ಈಸ್ ಅಲ್ಡಿಹೈಡ್ ಅಂಡ್ ದಿಸ್ ಈಸ್ ಕೀಟೋನ್. ಅಬ್ಸರ್ವ್ ಇಟ್ ಇಸ್ ಕೀಟೋನ್, ಎಸ್ ರೈಟ್. ಸೊ ದಿಸ್ ಅಲ್ಡಿಹೈಡ್ಸ್ ಅಂಡ್ ಕೀಟೋನ್, ಇದಕ್ಕೆ ನಾವು ಏನಾದ್ರೂ ನ್ಯೂಕ್ಲಿಯೋಫೈಲ್ ಅಟ್ಯಾಕ್ ಮಾಡಾಕತ್ತೀವಿ ಅಂತ ತಿಳ್ಕೊರಿ. ಎರಡಕ್ಕೂ ನ್ಯೂಕ್ಲಿಯೋಫೈಲ್ ಅಟ್ಯಾಕ್ ಮಾಡತ್ತೀವಿ ಅಂದ್ರೆ ಯಾವ್ದಕ್ಕೆ ಬೇಗ ರಿಯಾಕ್ಷನ್ ಆಗ್ತದೆ ಅಂದ್ರೆ ಇದಕ್ಕೆ ಬೇಗ ರಿಯಾಕ್ಷನ್ ಆಗ್ತದೆ. ಯಾಕೆ ರಿಯಾಕ್ಷನ್ಸ್ ಇದಕ್ಕೆ ಬೇಕಾಗ್ತದೆ ಅಂದ್ರೆ ಸ್ಟಿರಿಕ್ ಹಿಂಡ್ರೆನ್ಸ್ ಇಲ್ಲಿ ಬಹಳ ಕಡಿಮೆ ಅದು. ಸೊ ಹಿಯರ್ ಸ್ಟಿರಿಕ್ ಹಿಂಡ್ರೆನ್ಸ್ ಬಹಳ ಅದು, ಎರಡು ಅಲ್ಕೈಲ್ ಗ್ರೂಪ್ ಅದಾವ, ಎರಡು ಅಲ್ಕೈಲ್ ಗ್ರೂಪ್ ಅದಾವ. ಹೊಸದ ಇನ್ನೊಂದು ಹಾಕಿದ್ರೆ ಅಂದ್ರೆ ಇವು ಎರಡಕ್ಕೂ ನಡುವೆ ರಿಪಲ್ಷನ್ ಬಹಳ ಆಗ್ತದೆ, ದರ್ ವಿಲ್ ಬಿ ಮೋರ್ ರಿಪಲ್ಷನ್ ಬಿಟ್ವೀನ್ ದಿಸ್. ಬಟ್ ಇಲ್ಲಿ ಏನಿಲ್ಲ, ಇದು ಸ್ಮಾಲ್ ಮಾಲಿಕ್ಯೂಲ್ ಐತಿ, ಈಸಿಲಿ ನ್ಯೂಕ್ಲಿಯೋಫೈಲ್ ಅಟ್ಯಾಕ್ ಆಗ್ತದೆ ಬಿಕಾಸ್ ಆಫ್ ಡ್ಯೂ ಟು ದಿಸ್ ಸ್ಟಿರಿಕ್ ಹಿಂಡ್ರನ್ಸ್ ಇನ್ ದ ಕೀಟೋನ್. ಬಟ್ ಇಟ್ ಈಸ್ ಅಲ್ಡಿಹೈಡ್, ಸೊ ಅಲ್ಡಿಹೈಡ್ಸ್ ದೇರ್ ಇಸ್ ಲೆಸ್ ಸ್ಟಿರಿಕ್ ಹಿಂಡ್ರನ್ಸ್ ದ ನ್ಯೂಕ್ಲಿಯೋಫೈಲ್ ಈಸಿಲಿ ಅಟ್ಯಾಕ್. ಬಟ್ ಕೀಟೋನ್ಸ್ ಹ್ಯಾವಿಂಗ್ ಮೋರ್ ಸ್ಟಿರಿಕ್ ಹಿಂಡ್ರನ್ಸ್ ದ ನ್ಯೂಕ್ಲಿಯೋಫೈಲ್ ವೆರಿ ಸ್ಲೋಲಿ ಅಟ್ಯಾಕ್. ಸೊ ದಟ್ಸ್ ವೈ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಫಾರ್ ಅಲ್ಡಿಹೈಡ್ ಇಸ್ ಫಾಸ್ಟ್ ಕಂಪೇರ್ಡ್ ಟು ಕೀಟೋನ್ಸ್. ದಿಸ್ ಫಾರ್ ದಿಸ್ ದೇರ್ ವಿಲ್ ಬಿ ಸ್ಲೋ ನ್ಯೂಕ್ಲಿಯೋಫಿಲಿಕ್ ಅಡಿಷನ್ ರಿಯಾಕ್ಷನ್ಸ್. ಗೊತ್ತಾಯ್ತು. ಸೊ ನಾವೀಗ ಏನ್ ಮಾಡ್ತೇನೆ ಅಂದ್ರೆ ಇನ್ ದಿಸ್ ಸೆಷನ್ ಐ ವಿಲ್ ಗೋ ಫಾರ್ ದಿ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಸೊ ಟೇಕ್ ಡೌನ್ ದ ನೆಕ್ಸ್ಟ್ ಹೆಡ್ಲೈನ್, ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್. ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಫಾರ್ ಎಕ್ಸ್ಪ್ರೆಸ್ಲಿ ಅಲ್ಡಿಹೈಡ್ಸ್ ಅಂಡ್ ಕೀಟೋನ್ಸ್ ಐ ವಿಲ್ ಗೋ ಥ್ರೂ ದಟ್. ನಿಮ್ಗೆಲ್ಲರಿಗೆ ಗೊತ್ತಾಯ್ತು ಈಗ. ಸೊ ಹೌ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಟೇಕ್ಸ್ ಪ್ಲೇಸ್. ಜನರಲಿ ಒಂದ್ ಸತಿ ಒಂದ್ ರಿಯಾಕ್ಷನ್ ಹೇಳ್ಬಿಡ್ತೀನಿ, ಯಾವ್ದೋ ನ್ಯೂಕ್ಲಿಯೋಫೈಲ್ ಇರ್ಲದು. ಸೊ ಆರ್ ಸಿ ಡಬಲ್ ಬಾಂಡ್ ಒ ಅಂಡ್ ಹಿಯರ್ ಐ ವಿಲ್ ಗೋ ಫಾರ್ ದ ಎಚ್ ಅಲ್ಡಿಹೈಡ್ಸ್. ಇದಕ್ಕೇನಾರ ನಾವು ಒಂದು ಯಾವ್ದಾದ್ರು ನ್ಯೂಕ್ಲಿಯೋಫೈಲ್ ಅಟ್ಯಾಕ್ ಮಾಡಿದ್ವಿ ಅಂತಂದ್ರೆ ಆಲ್ ಆಫ್ ಯು ಅಬ್ಸರ್ವ್ ದಟ್ ನ್ಯೂಕ್ಲಿಯೋಫೈಲ್ ನ್ಯೂಕ್ಲಿಯೋಫೈಲ್ ಮೈ ಕ್ವಶನ್ ಇಸ್ ದಟ್ ಐ ಥಿಂಕ್ ಐ ಆಲ್ರೆಡಿ ಕ್ಲಿಯರ್ ದಿಸ್ ಡೌಟ್. ನ್ಯೂಕ್ಲಿಯೋಫೈಲ್ ಆಕ್ಸಿಜನ್ ಅಟ್ಯಾಚ್ ಆಕೈತು, ಕಾರ್ಬನ್ ಅಟ್ಯಾಚ್ ಆಕೈತು ಕ್ವಶನ್. ಸೊ ನ್ಯೂಕ್ಲಿಯೋಫೈಲ್ ಅಂದ್ರೆ ಇದು ಎಲೆಕ್ಟ್ರಾನ್ ಆಲ್ರೆಡಿ ನೆಗೆಟಿವ್ ಗ್ರೂಪ್ ಅದ, ಇದು ಪಾಸಿಟಿವ್ ಇರ್ತದೆ, ಇದು ನೆಗೆಟಿವ್ ಇರ್ತದೆ. ಮೋರ್ ಎಲೆಕ್ಟ್ರೋ ಪಾಸಿಟಿವ್, ಇಟ್ ಇಸ್ ಮೋರ್ ಎಲೆಕ್ಟ್ರೋ ನೆಗೆಟಿವ್. ಇದು ನ್ಯೂಕ್ಲಿಯೋಫೈಲ್ ಅದಂದ್ರೆ ಇದು ಎಲೆಕ್ಟ್ರಾನ್ ರಿಚ್ ಅದು, ಎಲೆಕ್ಟ್ರಾನ್ ಡೆಫಿಷಿಯಂಟ್ ಕಡೆನೆ ಹೋಗಬೇಕಲ್ಲ, ಅದು ಎಲೆಕ್ಟ್ರಾನ್ ರಿಚ್ ಇದ್ದಲ್ಲಿ ಯಾಕೆ ಹೋಗ್ತದೆ, ಹೋಗುದಿಲ್ಲ.
And also nucleophile they are going to repel. That's why this reaction is not takes place that much up easy. So madabek now andre some external condition kot martar bare practically. But usually this reactions nucleophile attack to this carbon because it is electron deficient. The electron deficient carbon, so the nucleophile attack to carbon. I think I'm very clear with this one. Godaitri. So the nucleophile attack to this carbon. So what happens? This one changes to RCO minus and the nucleophile attack to this one and this is what a hydrogen atom. So before that it is sp2 hybridized and it is sp3 hybridized. Sir mat ni hingak bardiri nimge usually chemical reactions hing barithu but this tetrahedral shape. So iduk neevu enadru hydrolysis madidiri water, the water means it containing H. I think there will be some shadow H and OH minus ions. The H atoms directly attached to this one and the product formed is RCOH and this is a nucleophile and this is what H atom. So this is what nucleophilic substitution reactions. I am taken the general nucleophile. Generally nucleophile is thondina. So you can take any example with any nucleophilic substitution reactions we have to solve. So sometimes nimge questions bartirtav. Tirittu. And next one more doubt ille clear maadibidtini. So idu ondu point clear aita. So innondu na doubt clear madodille. So bahala important aagi na clear maadtini nodirini. Iga alkyl aldehyde aiti and innondu benzyl aldehyde aiti andra alkyl aldehydes mattu aryl benzyl aldehyde aiti eraduku nucleophilic substitution reactions maadtini eraduku nucleophilic substitution madada yavudrolog reaction fast aagte among them which is undergo very fast nucleophilic substitution reaction. So all of you observe it is very well and it's very clear also. So this is alkyl group but it is aryl group. Alkyl group with very small size but aryl group is very larger size. And also this benzene, in benzene it's a electron rich and it will give the electron to this carbon. Compared to this electropositivity, this electropositivity is more so see that it's more electron rich. But even though this is more steric hindrance, inno the nucleophile bandidak attach aagbekandre this is sterically hindrance. That's why this benzaldehydes with very slow nucleophilic substitution reaction compared to alkyl aldehydes. I think it is very clear now. Clear agyad ankothina. The product formed is RCO minus and H and nucleophile and for this aryl group and CO minus and nucleophile and it is H. But it is very slow, it is very fast because there will be some steric hindrance developed between this nucleophile and aryl group. Okay, so ee na nucleophile change martini on this reaction kodtini ave nem chemical reaction nodri just simple adala. The first chemical reactions are first chemical properties nucleophilic substitution reactions. Nucleophilic substitution reaction. How the nucleophile attacks to aldehydes and ketone? Na ella basic explain madini ga. Nucleophile tholodu madodu. Idu ellaru martiri common idu. So simple it is. Everything basic I explained it. So ignore example R alkyl group. So this is what aldehydes. For this aldehydes I will go for the KCN or HCN. I'll go for both anything else. Go for first KCN itself. KCN. How do? So KCN dolo kya ho nucleophile apa? So this is electrophile K plus and CN minus. So what happens? This is more electropositive and it is more electronegative. So this is electronegative atom attached to this one and this one attached to this one. But this one involved in the two step. First one. Step one yen aagutho gothri? Step one. Step 1 mechanism helbidthe nodri ille. Step 1 RC double bond O H. Idakke nucleophile attack aagaitu first CN minus. This CN minus attached to this one and oxygen carries negative charge. So what happens? RC O minus and this is what nucleophile is our CN and this is what H atom. So for this negative atom there will be CN minus is reaction. Next one potassium. So for this reactions we go into this potassium. Potassium attack to this oxygen so it forms RCH and this is what CN and this is what OK means O minus
So I'll go for this O minus and K plus. This is what nucleophilic substitution reactions. See that it is very easy. Now, this is one of the nucleophilic substitution reactions with KCN. ನೋಡ್ರಿ ಗೊತ್ತಾಯ್ತು ಡೈರೆಕ್ಟ್ ನೀವು ಹೆಂಗೆ ಬರೀಬಹುದು ಎಕ್ಸಾಮ್ ಬರೋದು ಸೊ ಕೆ ಬಂದು ಇಲ್ಲಿ ಅಟ್ಯಾಕ್ ಆಕೈತಿ ಸಿ ಎನ್ ಬಂದು ಇಲ್ಲಿ ಅಟ್ಯಾಕ್ ಸೊ ಆರ್ ಸಿ ಎಚ್ ದಿಸ್ ಈಸ್ ವಾಟ್ ಓ ಕೆ ಮೀನ್ಸ್ ಓ ಮೈನಸ್ ಕೆ ಪ್ಲಸ್ ಅಂಡ್ ದೆರ್ ವಿಲ್ ಬಿ ಸಿ ಎನ್ ಮೈನಸ್ ಅಟ್ಯಾಕ್ ದಿಸ್ ಈಸ್ ವಾಟ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ದಿಸ್ ರಿಯಾಕ್ಷನ್ ಟೇಕ್ಸ್ ಪ್ಲೇಸ್ ಸಮ್ ಟೈಮ್ಸ್ ಆನ್ ಹಿಟಿಂಗ್ ಆರ್ ಸಮ್ ಟೈಮ್ಸ್ ವಿ ಆರ್ ಟೇಕಿಂಗ್ ಎಸ್ ಅ ಬೇಸ್ ಓಕೆ ಸೊ ಸಿಂಪಲ್ ಇಟ್ ಇಸ್ ನೆಕ್ಸ್ಟ್ ಇದು ಸ್ಟೆಪ್ ಒನ್ ಇದು ಸ್ಟೆಪ್ ಟೂ ಎರಡನೇದು ಗೊತ್ತಾಯ್ತು ಸ್ಟೆಪ್ ಒನ್ ಸ್ಟೆಪ್ ಟು ವಾಟ್ ಐ ಆಮ್ ಎಕ್ಸ್ಪ್ಲೇನ್ ಸೊ ನೆಕ್ಸ್ಟ್ ಒನ್ ಇನ್ನೊಂದೆರಡು ಎಕ್ಸಾಂಪಲ್ ನಿಮ್ಗೆ ನಿಮ್ಮ ಸಿಲೆಬಸ್ದಾಗ ಅದಾವ ಯಾವ ಆರ್ ಸಿ ಡಬಲ್ ಬಾಂಡ್ ಓ ಎಚ್ ರಿಯಾಕ್ಷನ್ಸ್ ವಿತ್ ಸೋಡಿಯಂ ಬೈ ಸಲ್ಫೇಟ್ ಸೋಡಿಯಂ ಬೈ ಸಲ್ಫೇಟ್ ಮೀನ್ಸ್ ಎನ್ ಎ ಎಚ್ ಎಸ್ ಓ ತ್ರೀ ಇನ್ ದಿಸ್ ಎನ್ ಎ ಎಚ್ ಎಸ್ ಓ ತ್ರೀ ದಿಸ್ ಈಸ್ ವಾಟ್ ಎನ್ ಎ ಪ್ಲಸ್ ಅಂಡ್ ಎಚ್ ಎಸ್ ಓ ತ್ರೀ ಮೈನಸ್ ಸೊ ಎನ್ ಎ ಪ್ಲಸ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದಿಸ್ ಒನ್ ಅಂಡ್ ಎಚ್ ಎಸ್ ಓ ತ್ರೀ ಅಟ್ಯಾಚ್ ಟು ದಿಸ್ ಒನ್ ನ್ಯೂಕ್ಲಿಯೋಫೈಲ್ ಬಂದ್ ಕಾರ್ಬನ್ ಅಟ್ಯಾಚ್ ಮಾಡೋದು ಸೊ ಸಿಂಪಲ್ ಇಟ್ ಇಸ್ ಆರ್ ಸಿ ಒ ಮೈನಸ್ ಅಂಡ್ ಎನ್ ಎ ಪ್ಲಸ್ ಅಂಡ್ ದಿಸ್ ಈಸ್ ವಾಟ್ ಎಚ್ ಅಂಡ್ ನೆಕ್ಸ್ಟ್ ಒನ್ ಎಚ್ ಎಸ್ ಓ ತ್ರೀ ಅಷ್ಟು ಸಿಂಪಲ್ ಅದಲ್ಲ ಸೊ ಸಿಂಪಲ್ ನಾವು ಕೆಮಿಕಲ್ ರಿಯಾಕ್ಷನ್ಸ್ ಐ ಥಿಂಕ್ ಯು ಆರ್ ಲರ್ನಿಂಗ್ ಇಟ್ ವೆರಿ ಈಸಿಲಿ ಗೊತ್ತಾಯ್ತು ಸೊ ನೆಕ್ಸ್ಟ್ ಒನ್ ಒನ್ ಮೋರ್ ರಿಯಾಕ್ಷನ್ಸ್ ಇಸ್ ದೇ ಫಾರ್ ಯು ಸೊ ಆರ್ ಸಿ ಡಬಲ್ ಬಾಂಡ್ ಓ ಎಚ್ ರಿಯಾಕ್ಷನ್ಸ್ ವಿತ್ ಮತ್ತೆ ಯಾವ್ದಾದವ್ರಿ ನಿಮಗೆ ಸೋಡಿಯಂ ಬೈಸಲ್ಫೈಟ್ ಐತಿ ಎಡಿಷನ್ ಆಫ್ ಅಲ್ಕೋಹಾಲ್ ಇಟ್ ಇಸ್ ನೆಕ್ಸ್ಟ್ ಒನ್ ಇಸ್ ಎಡಿಷನ್ ಆಫ್ ಅಲ್ಕೋಹಾಲ್ ಆರ್ ಓ ಎಚ್ ಆರ್ ಓ ಎಚ್ ನಂಗೆ ಅಬ್ಸರ್ವ್ ಮಾಡ್ರಿ ದಿಸ್ ಇಸ್ ಎಚ್ ಪ್ಲಸ್ ದಿಸ್ ಒನ್ ಓಲ್ ಗ್ರೂಪ್ ಇಸ್ ಅಲ್ಕಾಕ್ಸೈಡ್ ಇಸ್ ಮೈನಸ್ ಸೊ ಪಾಸಿಟಿವ್ ಗ್ರೂಪ್ ಎಚ್ ಪ್ಲಸ್ ಅಟ್ಯಾಚ್ ಟು ದಿಸ್ ಒನ್ ಆಕ್ಸಿಜನ್ ಅಲ್ಕಾಕ್ಸೈಡ್ ಗ್ರೂಪ್ ಅಟ್ಯಾಚ್ ಟು ದಿಸ್ ಒನ್ ನೋಡ್ರಿ ಇದು ಓ ಆರ್ ಮತ್ತು ಆಕ್ಸಿಜನ್ ಬಂದ್ ಕಾರ್ಬನ್ ಅಟ್ಯಾಚ್ ಆಕೈತಿ ಆರ್ ಬಂದ್ ಅಟ್ಯಾಚ್ ಆಗೋದಿಲ್ಲ ವೆರಿ ಕ್ಲಿಯರ್ ಇಟ್ ಇಸ್ ಅಂಡ್ ದ ಪ್ರೊಡಕ್ಟ್ ಫಾರ್ಮ್ಡ್ ಇಸ್ ದ ಪ್ರೊಡಕ್ಟ್ ಫಾರ್ಮ್ಡ್ ಇಸ್ ಆರ್ ಸಿ ಓ ಎಚ್ ಬಿಕಾಸ್ ಎಚ್ ಅಟ್ಯಾಕ್ಸ್ ಟು ದಿಸ್ ಆಕ್ಸಿಜನ್ ಅಂಡ್ ನೆಕ್ಸ್ಟ್ ದಿಸ್ ಒನ್ ಇಸ್ ಹೈಡ್ರೋಜನ್ ಅಂಡ್ ದಿಸ್ ಇಸ್ ಓ ಆರ್ ಓ ಆರ್ ತಿಳಿತು ಸೊ ಫಸ್ಟ್ ಇದನ್ನೇ ಸ್ಟೆಪ್ ಬೈ ಸ್ಟೆಪ್ ಹೆಂಗ್ ಮಾಡ್ಬೋದು ದ ಸ್ಟೆಪ್ ಬೈ ಸ್ಟೆಪ್ ಹೆಂಗ್ ಮಾಡ್ತದೆ ಅಂದ್ರೆ ಫಸ್ಟ್ ಆರ್ ಸಿ ಡಬಲ್ ಬಾಂಡ್ ಓ ಎಚ್ ಅದ ಸೊ ಇದ್ರೊಳಗೆ ಫಸ್ಟ್ ಒನ್ ಆರ್ ಓ ಮೈನಸ್ ಅಟ್ಯಾಚ್ ಆಗ್ತದೆ ಆರ್ ಓ ಮೈನಸ್ ಕಾರ್ಬನ್ ಅಟ್ಯಾಚ್ ಆಗ್ತದೆ ದ ನೆಕ್ಸ್ಟ್ ಎಲೆಕ್ಟ್ರಾನ್ ಗೋಯಿಂಗ್ ಟುವರ್ಡ್ಸ್ ದಿ ಆಕ್ಸಿಜನ್ ಸೊ ದೆನ್ ಇಟ್ ಫಾರ್ಮ್ಸ್ ದಿ ಅಲ್ಕಾಕ್ಸೈಡ್ ಗ್ರೂಪ್ ಸೊ ದಿಸ್ ಇಸ್ ವಾಟ್ ಎಚ್ ಓ ಆರ್ ಅಟ್ಯಾಕ್ಸ್ ಅಂಡ್ ದಿಸ್ ಇಸ್ ಓ ಮೈನಸ್ ಅಂಡ್ ಫಾರ್ ದಿಸ್ ಓ ಮೈನಸ್ ವಾಟ್ ಎವರ್ ಎಚ್ ಪ್ಲಸ್ ಪ್ರೆಸೆಂಟ್ ಇನ್ ದಿಸ್ ಎಚ್ ಪ್ಲಸ್ ಅಟ್ಯಾಕ್ ಸೊ ಪ್ಲಸ್ ದ ಎಚ್ ಪ್ಲಸ್ ರಿಯಾಕ್ಷನ್ ದಿಸ್ ಎಚ್ ಪ್ಲಸ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದಿಸ್ ಒನ್ ಅಂಡ್ ದ ಪ್ರಾಡಕ್ಟ್ ಫಾರ್ಮ್ ಇಸ್ ದಿಸ್ ಒನ್ ಓನ್ಲಿ ದಿಸ್ ಇಸ್ ವಾಟ್ ಸ್ಟೆಪ್ ಬೈ ಸ್ಟೆಪ್ ರಿಯಾಕ್ಷನ್ಸ್ ಐ ಥಿಂಕ್ ಇಟ್ ಇಸ್ ವೆರಿ ಕ್ಲಿಯರ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ದೇ ಆರ್ ವೆರಿ ವೆರಿ ಕ್ಲಿಯರ್ ನೌ ತಿಳಿತು ಸೊ ಸಮ್ ರಿಯಾಕ್ಷನ್ಸ್ ಕೊಡ್ತೀನಿ ರೀ ನಾ ಈ ಸದ್ದ ನೀವು ಟ್ರೈ ಮಾಡ್ರಿ ಅಲ್ಲಪ್ಪು ಒಂದೆಡೆ ಏನಾದರೂ ಬೈ ಅಂದ್ರೆ ಈಗೆಲ್ಲ ನಾ ಮೊನೋಹೈಡ್ರಿಕ್ ಆಲ್ಕೋಹಾಲ್ ಕೊಟ್ಟಿನಿ ಒಂದ್ ಯಾವ್ದಾದ್ರೆ ಡೈಹೈಡ್ರಿಕ್ ಆಲ್ಕೋಹಾಲ್ ಕೊಡ್ತೀನಿ ಸೊ ವಾಟ್ ಹ್ಯಾಪನ್ಸ್ ಅದೊಂದು ರಿಯಾಕ್ಷನ್ಸ್ ನಿಮ್ ಕಾಂಪಿಟೇಟಿವ್ ಎಕ್ಸಾಮ್ ಒಂದ್ ಸತಿ ಬಂದಲ್ಲ ಸೊ ಅದಕ್ಕೆಲ್ಲ ಅದೊಂದು ರಿಯಾಕ್ಷನ್ಸ್ ಡಿಸ್ಕಸ್ ಮಾಡ್ತೀವಿ ನೋಡ್ರಿ ಸೊ ಈ ಫಾರ್ ಎಕ್ಸಾಂಪಲ್ ಆರ್ ಸಿ ಡಬಲ್ ಬಾಂಡ್ ಓ ಎಚ್ ಐತೆ ತಿಳ್ಕೊರಿ ಇದಕ್ಕೆ ಏನಾರ ಒಂದು ಡೈಹೈಡ್ರಿಕ್ ಆಲ್ಕೋಹಾಲ್ ರಿಯಾಕ್ಷನ್ಸ್ ಆಯ್ತು ಡೈಹೈಡ್ರಿಕ್ ಆಲ್ಕೋಹಾಲ್ ಮೀನ್ಸ್ ಟೂ ಹೈಡ್ರೋ ಇದು ಅದಾವ ಓ ಎಚ್ ಗ್ರೂಪ್ ಅದಾವ ಸೊ ಫಾರ್ ಎಕ್ಸಾಂಪಲ್ CH2 ಓ ಎಚ್ ಸೊ ಈ ಟೈಪ್ ಏನಾರ ನಿಮ್ಗೆ ಓ ಎಚ್ ಇಟ್ ಇಸ್ ಆರ್ ಎಚ್ ವಾಟ್ ಆರ್ ಇಟ್ ಮೀನ್ ಸೊ ಈ ಟೈಪ್ ನಿಮ್ಗೆ ಏನಾದರೂ ರಿಯಾಕ್ಷನ್ಸ್ ಬಂದ್ರೆ ಇಲ್ಲಿ ಏನಾಗ್ತದಂದ್ರೆ ಎಲ್ಲರೂ ಅಬ್ಸರ್ವ್ ಮಾಡ್ಕೋಬೇಕು ಒಂದು ಸೈಕ್ಲಿಕ್ ಗ್ರೂಪ್ ಫಾರ್ಮೇಷನ್ ಆಗ್ತದೆ ಸೈಕ್ಲಿಕ್ ಗ್ರೂಪ್ ಅಂದ್ರೆ ಯಾವ ಟೈಪ್ ಅಂತಂತಂದ್ರೆ ದೇರ್ ವಿಲ್ ಬಿ ಸಮ್ ಲಿಬ್ರೇಷನ್ ಆಫ್ ವಾಟರ್ ಲಿಬ್ರೇಷನ್ ಆಫ್ ವಾಟರ್ ಹೆಂಗ್ ವಾಟರ್ ಲಿಬ್ರೇಷನ್ ಆಗ್ತದೆ ಇದನ್ನೇ ನಾನು ಸ್ವಲ್ಪ ನಿಮಗೆ ತಿಳಿಯುವಂಗ ಚೇಂಜ್ ಮಾಡ್ತೀನಿ ನೋಡ್ರಿ ಅದನ್ನ ಆರ್ ಸಿ ಡಬಲ್ ಬಾಂಡ್ ಓ ಎಚ್ ನೆಕ್ಸ್ಟ್ ಒನ್ ಎಚ್ ಓ ರಿಯಾಕ್ಷನ್ಸ್ ವಿತ್ ಸಿ ಎಚ್ ಟೂ ನೆಕ್ಸ್ಟ್ ಒನ್ ಎಚ್ ಓ ರಿಯಾಕ್ಷನ್ಸ್ ವಿತ್ ಸಿ ಎಚ್ ಟೂ ದಿಸ್ ಒನ್ ಇಲ್ಲಿ ವಾಟರ್ ಲಿಬ್ರೇಷನ್ ಇದು ವಾಟರ್ ಲಿಬ್ರೇಟ್ ಆಗ್ತದೆ ವಾಟರ್ ಲಿಬ್ರೇಟ್ ಆಯ್ತು ಅಂತ ಹೇಳಿ ನೀವು ಎಚ್ ಟೂ ಹೊರಗಡೆ ಆಯ್ತು ಅಂತ ಸೈಕ್ಲಿಕ್ ಗ್ರೂಪ್ ಫಾರ್ಮೇಷನ್ ಆಗ್ತದೆ ಆರ್ ಸಿ ಓ ಸಿ ಎಚ್ ಟೂ ಓ ಸಿ ಎಚ್ ಟೂ ಸೊ ದಿಸ್ ಇಸ್ ವಾಟ್ ಸಿ ಎಚ್ ದಿಸ್ ಇಸ್ ಸೈಕ್ಲಿಕ್ ಗ್ರೂಪ್ ಸೊ ದೀಸ್ ಟೈಪ್ ಆಫ್ ಕಂಪೌಂಡ್ಸ್ ಆರ್ ಕಾಲ್ಡ್ ಆಸ್ ಆಕ್ಸೈಮ್ಸ್ ಅಂತ ಕರೀತಾರೆ ಆಕ್ಸೈಮ್ಸ್ ಸೊ ಐ ವಿಲ್ ಡಿಸ್ಕಸ್ ದಟ್ ಇನ್ ದ ಲೇಟರ್
ಯು ಡೋಂಟ್ ವರಿ. ಬಟ್ ಈ ಥರನೂ ಸಮ್ಟೈಮ್ಸ್ ರಿಯಾಕ್ಷನ್ಸ್ ಇರ್ತವೆ, ಸೊ ಇವ್ರು ನೋಡ್ಕೊಡ್ರಿ ಇನ್ ದ ನೆಕ್ಸ್ಟ್ ಕ್ಲಾಸ್. ಸೊ ನಾನು ನಿಮಗೇನು ಮಾಡಿದೆ, ಈಗ ಅಲ್ಡಿಹೈಡ್ಸ್ ಕೀಟೋನ್ ಜಸ್ಟ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ಗೆ ಹೋಗಿನಿ. ಇನ್ನು ಕಂಡೆನ್ಸೇಷನ್ ರಿಯಾಕ್ಷನ್ಸ್ ಅದಾವೆ, ಕಂಡೆನ್ಸೇಷನ್ ರಿಯಾಕ್ಷನ್ಸ್, ಸೋ ಮೆನಿ ನೇಮ್ ರಿಯಾಕ್ಷನ್ಸ್ ಅದಾವೆ. ಐ ವಿಲ್ ಗೋ ಫಾರ್ ಒನ್ ಬೈ ಒನ್, ಒಮ್ಮೆ ಕನ್ಫ್ಯೂಸ್ ಆಗೋದು ಬೇಡ. ಸೊ ಫಸ್ಟ್ ಯು ಹ್ಯಾವ್ ಟು ಪರ್ಫೆಕ್ಟ್ ವಿತ್ ದಿಸ್ ಮಚ್. ಐ ಥಿಂಕ್ ಇಟ್ ಇಸ್ ವೆರಿ ಕ್ಲಿಯರ್. ಇದರೊಳಗೆ ಒಂದು ಕ್ವೆಶನ್ಸ್ ಬರ್ಬೋದು, ಮೈ ಗೆಸ್ ಇಸ್ ದೇರ್ ಇನ್ ದಿಸ್ ಇಯರ್. ಓಕೆ, ಸೊ ಎನಿ ಡೌಟ್ಸ್ ಪ್ಲೀಸ್ ಗಿವ್ ಇನ್ ದ ಕಮೆಂಟ್ ಬಾಕ್ಸ್. ಸೊ ಐ ಹೋಪ್ ಇಟ್ಸ್ ವೆರಿ ಕ್ಲಿಯರ್. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್. ಥ್ಯಾಂಕ್ ಯು ಸೋ ಮಚ್.